ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮಗೆ ತಿಳಿಸ್ಕೊಡ್ತಾರಂಥ ವಿಡಿಯೋ ಯಾವುದಪ್ಪ ಅಂತ ಹೇಳ್ಬೇಕಾದ್ರೆ, IRTC ಟ್ರೈನ್ ಆ್ಯಪ್ನಲ್ಲಿ ನೀವು ಟಿಕೆಟ್ ಬುಕ್ಕನ್ನು ಮಾಡೋಕ್ಕಂತ ಹೋಗ್ತೀರಾ. ಆವಾಗ ಸರ್ಚ್ ಬಾಕ್ಸಲ್ಲಿ ಸರ್ಚನ್ನು ಕೊಟ್ಟರೆ ಆಟೋಮೆಟಿಕ್ಕಾಗಿ ಬ್ಯಾಕ್ ಬರುತ್ತೆ. ಯಾವ ರೀತಿ ಬ್ಯಾಕ್ ಬರುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್. ಈಗ ಟ್ರೈನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಬುಕ್ಕಿಂಗ್ ಟಿಕೆಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ನಂತರ ನಾವು ಫ್ರಾಮ್ ಟು ಅಂತ ಹಾಕಬೇಕಲ್ಲ, ಫ್ರಾಮಲ್ಲಿ ನಾನು ಕ್ಲಿಕ್ ಮಾಡ್ಕೊಳಕ್ಕೆ ಹೋಗ್ತೀನಿ. ಕ್ಲಿಕ್ ಮಾಡೋಕ್ಕೆ ಹೋದರೆ ಏನಾಗುತ್ತಪ್ಪ ಅಂತಂದರೆ ಆಟೋಮೆಟಿಕ್ಕಾಗಿ ಬ್ಯಾಕ್ ಅನ್ನೋ ಆಪ್ಷನ್ಸ್ ಬರುತ್ತೆ. ಆಟೋಮೆಟಿಕ್ ಬ್ಯಾಕಾಗಿ ಹೋಗಿಬಿಡುತ್ತೆ. ಅದು ಯಾವ ರೀತಿ ಹೋಗುತ್ತೆ ಅಂತ ನೋಡಿ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ. ಈಗ ನಾನು ಫ್ರಾಮ್ ಮೇಲೆ ಕ್ಲಿಕ್ ಮಾಡಿದ್ದೀನಲ್ವಾ, ಈಗ ಎಂಟ್ರಿ ಮಾಡಬೇಕಾಗತ್ತೆ ಎಲ್ಲಿಂದ ಎಲ್ಲಿಗೆ ಅಂತ. ಅದನ್ನು ನಾನು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಈಗ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾಗ್ತಾಯಿದೆ, ಇಲ್ಲಿ ಫ್ಲ್ಯಾಶಿಂಗ್ ಡೀಟೇಲ್ಸ್ ನೋಡಿ ಆಟೋಮೆಟಿಕ್ಕಾಗಿ ಬಂತು. ಯಾವ ರೀತಿ ಬಂತು, ಬ್ಯಾಕಾಗಿ ಬಂತು. ನಿಮಗೆ ಆಟೋಮೆಟಿಕ್ಕಾಗಿ ಬ್ಯಾಕ್ ಬರೋದ್ರಿಂದ ಯಾವ ಪ್ರಾಬ್ಲಮ್ ಆಗುತ್ತೆ ಅಂದರೆ ಟಿಕೆಟ್ ಯಾವುದೇ ರೀತಿಯಾಗಿ ಬುಕ್ ಆಗೋದಿಲ್ಲ. ಯಾವ ಥರ ಬುಕ್ ಮಾಡ್ಕೋಬೇಕು ಮತ್ತು ಯಾವ ಥರ ಸರ್ಚ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೆ ಸೊಲ್ಯೂಷನ್ನು ನೀವು ಮೇನ್ ಮೆನ್ಯೂಗೆ ಬನ್ನಿ ಫ್ರೆಂಡ್ಸ್. ಮೇನ್ ಮೆನ್ಯೂಗೆ ಬಂದ ತಕ್ಷಣ ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ಸ್ ಎಲ್ಲಿದೆ ಆ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಬಿಟ್ಟು ನಿಮ್ಮ ಫೋನಲ್ಲಿ ಡೆವಲಪರ್ ಆಪ್ಷನ್ಸ್ ಎಲ್ಲಿದೆ ಅಂತ ಸರ್ಚ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಿಮ್ಮದು ಯಾವುದೇ ಫೋನ್ ಆಗಿರಲಿ ಅದರಲ್ಲಿ ನೀವು ಸರ್ಚ್ ಬಾಕ್ಸಲ್ಲಿ ಕೊಡಿ ಫ್ರೆಂಡ್ಸ್. ಡೆವಲಪರ್ ಅಂತ ಕೊಟ್ಟ ಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ಶೋ ಆಗುತ್ತೆ. ಅದು ಡೆವಲಪರ್ ಆಪ್ಷನ್ಸ್ ಎಲ್ಲಿದೆ ಅಂತ ಕಂಡು ಹಿಡ್ಕೊಂಡು, ಈಗ ನೋಡಿ ನಾನು ಸರ್ಚ್ ಬಾಕ್ಸಲ್ಲಿ ಡೆವಲಪರ್ ಅಂತ ಹಾಕಿದ್ದೀನಿ. ಈಗ ಬಂತು ಫ್ರೆಂಡ್ಸ್, ಡೆವಲಪರ್ ಆಪ್ಷನ್ಸ್ ಬಂದಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ ಡೆವಲಪರ್, ಅದು ಫಸ್ಟು ಆನ್ ಆಗಿರಬೇಕು. ಅಕಸ್ಮಾತ್ ಆಫ್ ಆಗಿತ್ತಂದರೆ ನೀವು ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಕೆಳಗಡೆ ಬನ್ನಿ. ಕೆಳಗಡೆ ನಿಮಗೆ ಆ್ಯಪ್ಸ್ ಅಂತ ಕಾಣುತ್ತೆ, ಒಂದು ಸ್ವಲ್ಪ ಬ್ಲಾಕ್ ಮಾರ್ಕಲ್ಲಿ. ಅದು ಎಲ್ಲಿದೆ ಅಂತ ಸರ್ಚ್ ಮಾಡ್ಕೊಳ್ಳಿ, ಹುಡ್ಕೊತ ಹೋಗ್ತಾ ಇರಬೇಕು ಫ್ರೆಂಡ್ಸ್. ಕೆಳಗಡೆ ಇಲ್ಲಿ ಇನ್ಪುಟ್ ಅಂತ ಬಂತು, ಆಮೇಲೆ ಡ್ರೈವಿಂಗ್ ಅಂತ ಬಂತು. ಹಾಗೆ ನಿಮಗೆ ಕೆಳಗಡೆ ಆ್ಯಪ್ಸ್ ಅಂತ ಬರುತ್ತೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ನಾನು ಚೆಕ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಬಂತು ಆ್ಯಪ್ಸ್ ಅಂತ ಬಂತು. ಇದ್ರ ಮೇಲೆ ಡೋಂಟ್ ಕೀಪ್ ಆ್ಯಕ್ಟಿವಿಟಿ ಅಂತ ಇದೆಯಲ್ಲ, ಇದು ನಿಮ್ಮ ಫೋನಲ್ಲಿ ಆನ್ ಆಗಿರುತ್ತೆ. ಇದನ್ನು ಆಫ್ ಮಾಡ್ಕೊಳ್ಳೋದ್ರಿಂದ ನಿಮಗೆ IRTCಯಲ್ಲಿ ಟಿಕೆಟ್ ಬುಕ್ ಮಾಡ್ಬೇಕಾದ್ರೆ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ ಫ್ರೆಂಡ್ಸ್. ಈಗ ನಾನು ಆಫ್ ಮಾಡಿದ್ದೀನಿ ಮತ್ತು ಈಗ IRTC ಆ್ಯಪನ್ನು ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ ನಿಮಗೆ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಈಗ ಆಫ್ ಮಾಡಿದ್ದೀನಲ್ಲ ಫ್ರೆಂಡ್ಸ್, ನೋಡಿ IRTC ಆ್ಯಪ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, IRTC ಆ್ಯಪನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಟ್ರೈನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಟ್ರೈನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಪೇಜ್ ಓಪನ್ ಆಯಿತು. ಅದರಲ್ಲಿ ಬುಕ್ ಟ್ರೈನ್ ಅಂತ ಇದೆಯಲ್ಲ ಅದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಸರ್ಚಿಂಗ್ ಬಾಕ್ಸಲ್ಲಿ ನಾನು RRB ಅಂತ ಸರ್ಚ್ ಮಾಡ್ತಾಯಿದ್ದೀನಿ, ತೊಗೊಂತು ಫ್ರೆಂಡ್ಸ್. ಹಾಗೆ 2 ಅಲ್ಲಿ ನಾನು ನಿಮಗೆ ಹೊಸಪೇಟೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಸರ್ಚಿಂಗ್ ತೊಗೊಂಡಿದೆ ಫ್ರೆಂಡ್. ಈಗ ಸರ್ಚ್ ಅಂತ ಕೊಡ್ತಾಯಿದ್ದೀನಿ, ನೋಡ್ಬೋದು ನಿಮ್ಗೆ ಡೀಟೇಲ್ಸ್ ಎಲ್ಲ ಶೋ ಆಗ್ತಾಯಿದೆ ಫ್ರೆಂಡ್. ಈ ಥರ ಮಾಡೋದ್ರಿಂದ ನಿಮಗೆ ಸರ್ಚ್ ಬಾಕ್ಸಲ್ಲಿ ಆಗ್ತಾಯಿರೋ ಪ್ರಾಬ್ಲಮನ್ನು 100% ಆಗಿ ಸಾಲ್ವ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು.